ಸ್ನೇಹಿತರೆ, ಈ ಪುಟ್ಟ ಗಿಣಿಮರಿಗಳನ್ನು ತೀರ್ಥಹಳ್ಳಿ ತಾಲೂಕಿನ ಭಾವಿಕೈ ಸರು ಊರಿನ ಲೀಲಾ ಶ್ರೀದತ್ತ ಅವರ ಮನೆಯಲ್ಲಿ ಪ್ರೀತಿಯಿಂದ ಪುಟ್ಟ ಮರಿಗಳಿದ್ದಾಗ ಸಾಕಿ ಸಲಹಿದ ಕರುಣಾಜನಕ ಕಥೆಯನ್ನು ನಿಮ್ಮೊಡನೆ ಹಂಚಿಕೊಳ್ಳುತ್ತಿದ್ದೇನೆ. ಈ ಪುಟ್ಟ ಮರಿಗಳು ಫೆಬ್ರವರಿ 14ಕ್ಕೆ ಪಕ್ಕದ ಮನೆಯ ತೋಟದ ಮರವೊಂದನ್ನು ಕಡಿದಾಗ ಆ ಮರದಿಂದ ಉರುಳಿ ಬಿದ್ದಿದ್ದವು. ಪುಟ್ಟ ಪುಟ್ಟ ಮರಿಗಳು ಇನ್ನೂ ಬಾಯಿ ಬಿಡದಂತೆ ಕಣ್ಣು ಬಿಡದಂತೆ ಇದ್ದವು. ಹಸಿವಿನಿಂದ ಚೀರಾಡುವುದನ್ನು ನೋಡಲಾಗದೆ ಆ 4 ಮರಿಗಳನ್ನು ತಮ್ಮ ಮನೆಗೆ ಕರೆತಂದು ಅವುಗಳಿಗೆ ಬಟ್ಟೆಯಿಂದ ಕಡ್ಡಿಯಿಂದ ಆಹಾರವನ್ನು ಉಣಿಸಿ ಆ 4 ಮರಿಗಳಿಗೆ ಅಮ್ಮನ ಪ್ರೀತಿಯನ್ನು ಕೊಟ್ಟು ಸಲಹಿದರು. ಸ್ವಲ್ಪ ದೊಡ್ಡದಾಗಿ ರೆಕ್ಕೆಯು ಬಲಿತಂತೆಯೇ ಅವುಗಳನ್ನು ಹೊರಗೆ ಬಿಟ್ಟರೂ ಅವು ಬೇರೆ ಹಕ್ಕಿಗಳ ದಾಳಿಗೆ ಒಳಗಾಗುವುದನ್ನು ನೋಡಲಾಗದೆ ಕರುಣೆಯಿಂದ ಮತ್ತೆ ಮನೆಯೊಳಗೆ ತಂದರು. ನೋಡಿ, ಪ್ರೀತಿಯಿಂದ ಈ ರೀತಿಯಾಗಿ 4 ಮರಿಗಳಿಗೆ ಆಹಾರವನ್ನು ಉಣಿಸುತ್ತಿದ್ದರು. ಆ ಮರಿಗಳು ಅಮ್ಮನ ಕೈ ತುತ್ತು ತಿನ್ನುವಂತೆ ಬಾಯಿ ತೆರೆದು ಇವರು ಕೊಡುವ ಆಹಾರವನ್ನು ಪ್ರೀತಿಯಿಂದ ಸ್ವೀಕರಿಸುತ್ತಿದ್ದವು. ಇವುಗಳನ್ನು ಸಾಕುವುದು ಸುಲಭವಲ್ಲ. ಯಾಕೆಂದರೆ ಈ ಮರಿಗಳಿಗೆ ಸ್ವಲ್ಪವೇ ಪೆಟ್ಟಾದರೂ ಯಾವ ರೀತಿಯಲ್ಲಿ ಎಲ್ಲಿ ಆಗಿದೆ ಅಂತ ಗೊತ್ತಾಗೋದಿಲ್ಲ. ಮತ್ತು ಈ ಪುಟ್ಟ ಮರಿಗಳಿಗೆ ಕೊಡುವ ಆಹಾರದ ಕುರಿತು ತಜ್ಞರನ್ನು ಭೇಟಿಯಾಗಿ ಅವರಿಂದ ಸಲಹೆಯನ್ನು ತೆಗೆದುಕೊಂಡು ಇವರಿಗೆ ಈ ಪುಟ್ಟ ಮರಿಗಳಿಗೆ ಆಹಾರವನ್ನು ಕೊಟ್ಟು ದೊಡ್ಡದನ್ನಾಗಿ ಮಾಡಿದರು. ಈ ಮರಿಗಳು 4 ಮರಿಗಳು ಇವರ ಮನೆಯಲ್ಲಿ ಸದಸ್ಯರೆಲ್ಲರೊಡನೆ ಬೆರೆತು ಮನೆಯ ಮಕ್ಕಳಂತೆ ಬೆಳೆಯತೊಡಗಿ ಅಮ್ಮನ ಮಡಿಲಿನ ಬೆಚ್ಚಗೆ ಬರುವಂತೆ ವಿದ್ಯುತ್ ದೀಪದ ಶಾಖದಲ್ಲಿ ಇವುಗಳನ್ನು ಬೆಳೆಸಿದರು. ಫೆಬ್ರವರಿ 14ರಿಂದ ಇಲ್ಲಿಯ ತನಕ, ಅಂದರೆ ಈಗ 2-3 ತಿಂಗಳುಗಳಲ್ಲಿ ಇವುಗಳ ಬೆಳವಣಿಗೆಯಾಗಿ ರೆಕ್ಕೆಗಳು ಬಲಿತು ಹಾರಲು ಪ್ರಾರಂಭಿಸಿದವಾಗ ಇವುಗಳನ್ನು ಹತ್ತಿರದ ಮರದಲ್ಲಿ ಬಿಟ್ಟು ಹಾರಿ ಹೋಗುವಂತೆ ಸ್ವತಂತ್ರತೆಯನ್ನು ಕೊಟ್ಟರು. ಆದರೆ ಸ್ವತಂತ್ರತೆಯನ್ನು ಕೊಟ್ಟರೂ ಈ ಮರಿಗಳನ್ನು ಉಳಿದ ಪಕ್ಷಿಗಳು ದಾಳಿಯನ್ನು ಮಾಡಿ ಕೊಲ್ಲಲು ಪ್ರಯತ್ನಿಸಿದವಾಗ ಅವುಗಳನ್ನು ಪ್ರೀತಿಯಿಂದ ಮನೆಗೆ ಕರೆತಂದು ಇನ್ನೂ ಸ್ವಲ್ಪ ದಿನದ ನಂತರ ಅವರುಗಳಿಗೆ ಸ್ವತಃ ಹಾರುವ ಶಕ್ತಿ ಜೊತೆಗೆ ಶತ್ರುಗಳಿಂದ ರಕ್ಷಿಸಿಕೊಳ್ಳುವ ಶಕ್ತಿ ಬರುವಂತೆ ದಿನಗಳು ಕಳೆದ ನಂತರ ಮತ್ತೆ ಮರದಲ್ಲಿ ಬಿಡೋಕ್ಕೆ ಹೋದರು. ಯಾಕೆಂದರೆ ಪಂಜರದಲ್ಲಿ ಸಾಕಿದವಾಗ ಈ ಗಿಣಿಮರಿಗಳ ಸ್ವತಂತ್ರತೆಯನ್ನು ಕಸಿದುಕೊಂಡಂತಾಗುತ್ತೆ ಅಂತ ಪ್ರೀತಿಯಿಂದ ಭಾವಿಸಿ ಇವನ್ನು ಇನ್ನೊಮ್ಮೆ ಮರದಲ್ಲಿ ಬಿಟ್ಟು ಬಂದರು. ಆದರೆ ಬಿಟ್ಟು ಬಂದರೂ ಸ್ವತಂತ್ರತೆ ಇದ್ದರೂ ಈ ಗಿಣಿಮರಿಗಳಿಗೆ ಇವರ ಮನೆಯ ಸದಸ್ಯರ ಪ್ರೀತಿಯನ್ನು ತೊರೆಯಲಾಗದೆ ಇವರ ಮನೆಗೆ ಬಂದು ಸೇರಿಕೊಂಡು ಮನೆಯವರ ಜೊತೆಯಲ್ಲಿ ಮಕ್ಕಳಂತೆ ಬೆರೆಯತೊಡಗಿದವು. ಲೀಲಾ ಅವರು ಹೂವನ್ನು ಮುಡಿದುಕೊಂಡಿದ್ದರೆ ಅವರ ಜಡೆಯನ್ನೇರಿ ಆ ಹೂಗಳನ್ನು ತಿನ್ನೋದು, ದೇವರ ಪೂಜೆ ಮಾಡುವಾಗ ದೇವರ ಕೋಣೆಗೆ ಹೋಗಿ ಅಲ್ಲೆಲ್ಲ ಸುತ್ತಾಡೋದು, ಈ ರೀತಿಯಾಗಿ ಈ ಗಿಣಿಮರಿಗಳು ಮಾಡುವಾಗ ಅನಿವಾರ್ಯವಾಗಿ ಈ ಗಿಣಿಮರಿಗಳನ್ನು ಮನೆಯಲ್ಲಿಯೇ ಇನ್ನೂ ಹೆಚ್ಚಿನ ಪ್ರೀತಿಯಿಂದ ಸಾಕತೊಡಗಿದರು. ನೋಡಿ, ಪುಟ್ಟ ಮರಿಗಳು ಇವುಗಳಿಗೆ ಬಾಳೆಮೂತಿ ಗಿಣಿ, ಚಿಟ್ಟುಗಿಳಿ ಇತ್ಯಾದಿ ಹೆಸರಿನಿಂದ ಕರೆಯುತ್ತಾರೆ. ಇಂಗ್ಲೀಷ್ನಲ್ಲಿ ಬಹುಶಃ ಹ್ಯಾಂಗಿಂಗ್ ಪ್ಯಾರೆಟ್ ಅನ್ನೋದು ಈ ಗಿಣಿಮರಿಗಳಿಗೆ ಇರಬೇಕು. ಹೀಗೆ ಪ್ರೀತಿಯಿಂದ ಜೀವವನ್ನು ಉಳಿಸುವ ಸಲುವಾಗಿ ತಂದ ಈ ಗಿಣಿಮರಿಗಳನ್ನು 4 ಮರಿಗಳನ್ನು ಒಟ್ಟಿಗೆ ಬೆಳೆಸುವ ಪ್ರಯತ್ನವನ್ನು ಮಾಡಬೇಕಾಯಿತು. ಈ ಗಿಣಿಮರಿಗಳಿಗಾಗಿ ಮನೆಯಲ್ಲಿ ಸಾಕಿದ ಬೆಕ್ಕು ಹಾಗೂ ಇತರೆ ಪ್ರಾಣಿಗಳ ಸಲುವಾಗಿ ಒಂದು ಪಂಜರವನ್ನು ನಿರ್ಮಿಸಬೇಕಾಯಿತು. ಈ ಮರಿಗಳ ಆಹಾರದ ಕುರಿತು ತಜ್ಞರನ್ನು ಭೇಟಿಯಾಗಿ ಬೇಕಾಗುವ ಹಣ್ಣು ಹಂಪಲು ಹೂವು ಇತ್ಯಾದಿಗಳನ್ನು ಒದಗಿಸಿ ಇವುಗಳನ್ನು ಪ್ರೀತಿಯಿಂದ ಸಾಕುತ್ತಿದ್ದಾರೆ. ಇಂತಹ ಅಪೂರ್ವ ಕ್ಷಣಗಳನ್ನು ನಿಮ್ಮೊಡನೆ ಹಂಚಿಕೊಳ್ಳುವ ಮನಸ್ಸಾಗಿ ನಾನಿಲ್ಲಿ ಇವರ ಬೆಳವಣಿಗೆಯ ಪ್ರತಿಯೊಂದು ಹಂತವನ್ನು ಸಾಧ್ಯವಾದಷ್ಟ ಮಟ್ಟಿಗೆ ತೋರಿಸ್ತಾ ಇದ್ದೀನಿ. ಇಂತಹ ಮರಿಗಳು ಅಪರೂಪದಲ್ಲಿ ಅಪರೂಪವೆನಿಸಿದರೂ ಖುಷಿಯಿಂದ ಪ್ರೀತಿಯಿಂದ ಇವರ ಮನೆಯಲ್ಲಿ ಫೆಬ್ರವರಿ 14ರಿಂದ ಈ ದಿವಸದ ತನಕ ಬೆಳವಣಿಗೆಯ ಪ್ರತಿಯೊಂದು ಹಂತವನ್ನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ.
ಪುಟ್ಟ ಮರಿಗಳಿದ್ದವಾಗ ಬೆಚ್ಚನೆಯ ಅನುಭವ ಬೇಕು ಅಂತ ವಿದ್ಯುತ್ ಶಾಖದಲ್ಲಿ ಈ ರೀತಿಯಾಗಿ ಹುಲ್ಲಿನ ಪೆಟ್ಟಿಗೆಯಲ್ಲಿ ಸ್ವಚ್ಛಂದವಾಗಿ ಬೆಳವಣಿಗೆಯನ್ನು ಹೊಂದಿದವು. ಈ ಗಿಣಿಮರಿಗಳು ಲೀಲಾ ಶ್ರೀದತ್ತ ಅವರ ಮನೆಯಲ್ಲಿ ಯಾವ ರೀತಿಯಾಗಿ ಬೆಳವಣಿಗೆ ಹೊಂದಿದವು, ಯಾವ ರೀತಿಯಾಗಿ ಆಡುತ್ತವೆ ಅನ್ನೋದನ್ನು ನೀವು ಕಣ್ಣಾರೆ ನೋಡಿ ಖುಷಿ ಪಡಬಹುದು. ಈ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಕೊನೆಯ ತನಕ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ.